ಏನೇ ಕಫ ಇದ್ದರೂ ಕಡಿಮೆ ಮಾಡುತ್ತೆ. ಹಾಗೆ ಒಣ ಕೆಮ್ಮು, ಡ್ರೈ ಕಾಫ್ ಅಂತೆಲ್ಲ ಇರುತ್ತೆ, ಸೊ ಅದಕ್ಕೂ ಕೂಡ ಈರುಳ್ಳಿ ತುಂಬಾ ಒಳ್ಳೆಯದು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನನ್ನ ಲೈಫ್. ಇವತ್ತು ಫ್ರೆಂಡ್ಸ್, ನಾನು ಕೆಮ್ಮಿಗೆ, ಕಫಕ್ಕೆ ಒಂದು ಒಳ್ಳೆ ದಿವ್ಯ ಔಷಧ ಅನ್ಬೋದು, ಮನೆಮದ್ದು. ತುಂಬಾ ಅಜ್ಜಿ ಕಾಲದಿಂದನೂ ತುಂಬಾ ಫೇಮಸ್ ಆಗಿರುವಂಥದ್ದು. ಬೇಗನೆ ಕ್ಯೂರ್ ಆಗುತ್ತೆ, ಅಂಥ ಕೆಮ್ಮು ಕಫ ಇದ್ರೂ ಬೇಗನೆ ಕ್ಯೂರ್ ಆಗುತ್ತೆ. ಸೊ ಆ ಒಂದು ಮನೆಮದ್ದನ್ನು ಇವತ್ತು ನಾನು ತಿಳಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನೀವು ಮಿಸ್ ಮಾಡದೆ ನೋಡ್ಬೋದು. ಸೊ ಫ್ರೆಂಡ್ಸ್, ಫಟಾಫಟ್ ಅಂತ ಇವತ್ತಿನ ಒಂದು ಟಾಪಿಕ್ ಆದಂತಹ ಕೆಮ್ಮು ಕಫಕ್ಕೆ ದಿವ್ಯೌಷಧ ಅಂತ ಹೇಳ್ಬೋದು. ಕೆಮ್ಮು ಕಫ ನಿವಾರಣೆಗೆ ಇದು ಒಂದೇ ಒಂದು ಸಾಕು. ಯಾವಾಗಲೂ ಇವಾಗ ಈ ಒಂದು ಚಳಿಗಾಲ ಅಥವಾ ಮಳೆಗಾಲ ಬಂದರೆ ಕೆಮ್ಮು ಕಫ ಕಾಮನ್ ಆಗಿ ಎಲ್ರಿಗೂ ಬರುತ್ತೆ. ಸೊ ಆವಾಗವಾಗ ಆಸ್ಪತ್ರೆಗೂ ಕೂಡ ನಾವು ಹೋಗೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಈ ರೀತಿ ನಮ್ಮ ಒಂದು ಪುರಾತನ ಅಜ್ಜಿ ಕಾಲದಿಂದ ಬಂದಿರೋವಂಥ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಕೆಮ್ಮು ಕಫ ಕಡಿಮೆ ಆಗುತ್ತೆ. ಸೊ ಯಾವುದಪ್ಪ ಅದು ಅಂತ ಹೇಳಿದ್ರೆ, ಸೊ ನಾನು ತೋರಿಸ್ತೀನಿ ಇವಾಗ ಯಾವುದು ಅಂತ ಹೇಳಿದ್ರೆ, ಸೊ ವಿಳ್ಯೆದೆಲೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ವಿಳ್ಯೆದೆಲೆ. ಸೊ ನಾನೇನೆಲ್ಲ ತೊಗೊಂಡಿದ್ದೀನಿ ಅಂತ ಈ ಮನೆಮದ್ದಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮಗೆ ತುಂಬಾ ಬೇಗ ಕಫ ಕೆಮ್ಮು ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ನೀವು ಇದನ್ನು ಯೂಸ್ ಮಾಡ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಆರಾಮ್ಸೆ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಂದ ಕೂಡ ಯೂಸ್ ಮಾಡ್ಬೋದು. ಸೊ ಬೇಗನೆ ಕಡಿಮೆ ಆಗುತ್ತೆ. ಸೊ ನಾನು ಏನೇನು ತೊಗೊಬೇಕು ಅಂತ ಹೇಳ್ಬಿಡ್ತೀನಿ. ಸೊ ಮೊದಲಿಗೆ ನಾನಿಲ್ಲಿ ಫಸ್ಟು ವಿಳ್ಯೆದೆಲೆಯನ್ನು ತೊಗೊಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಒಂದು ವಿಳ್ಯೆದೆಲೆ ತೊಗೊಂಡು ಆನಂತರ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಸೊ ನೋಡಿ ಈ ರೀತಿ ಸ್ವಲ್ಪ ಈರುಳ್ಳಿಯನ್ನು ತೊಗೊಳ್ಳಿ, ಸ್ವಲ್ಪ ಉಪ್ಪು, ಈರುಳ್ಳಿ, ವಿಳ್ಯೆದೆಲೆ, ಹಾಗೆ ಸ್ವಲ್ಪ ಕರಿಮೆಣಸು, ಒಂದೆರಡರಿಂದ ಮೂರು ಕರಿಮೆಣಸು ಇಷ್ಟು ತೊಗೊಂಡ್ರೆ ಸಾಕು. ಇದು ತುಂಬಾ ಒಳ್ಳೆಯ ಹೋಮ್ ರೆಮಿಡಿ ಅಂತ ಹೇಳ್ಬೋದು, ಒಳ್ಳೆಯ ಮನೆಮದ್ದು. ಒಂದ್ಸಲಿ ಟ್ರೈ ಮಾಡಿ, ಗುಣ ಆಗುತ್ತೆ. ಸೊ ವಿಳ್ಯೆದೆಲೆ ಹಾಗೆ ಈರುಳ್ಳಿ, ಒಂದು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಕರಿಮೆಣಸನ್ನು ಸೇರಿಸಿ ಅದನ್ನು ದೊಡ್ಡವರಾದರೆ ಹಾಗೆ ಎಲೆ ಅಡಿಕೆ ರೀತಿ ಹಾಕ್ಕೊಂಡು ಚೆನ್ನಾಗಿ ಎಲೆ ಅಡಿಕೆ ರೀತಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಅಗ್ದು ಜಗ್ದು ತಿನ್ನೋದ್ರಿಂದ ಎಲ್ಲ ಕಫ ಕೆಮ್ಮು ಎಲ್ಲ ಕೂಡ ಗಂಟ್ಲದು ಏನೇ ಇನ್ಫೆಕ್ಷನ್ ಇದ್ದರೂ, ಗಂಟ್ಲು ನೋವಿದ್ರೂ, ಥ್ರೋಟ್ ಇನ್ಫೆಕ್ಷನ್ ಏನೇ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಅದರಲ್ಲಿ ಚಿಕ್ಕ ಮಕ್ಕಳು ಎಲೆ ಇದೆಲ್ಲ ತಿನ್ನೋದಕ್ಕಾಗಲ್ಲ, ಆಗಿಯೋದಿಲ್ಲ. ಸೊ ಹಾಗಾಗಿ ಚಿಕ್ಕ ಮಕ್ಕಳಿದ್ರೆ ಅದನ್ನು ಇದಿಷ್ಟನ್ನು ನನಗೆ ಏನೇನು ಹೇಳ್ತೆ ಅಷ್ಟನ್ನು ಸೇರಿಸಿ ಆನಂತರ ಚೆನ್ನಾಗಿ ಅದನ್ನ ಕುಟ್ಟಣಿಗೆಲಿ ಚೆನ್ನಾಗಿ ಜಜ್ಕೊಬೇಕು. ಕುಟ್ಟಣಿಗೆಲಾದರೂ ಜಜ್ಕೊಬೋದು, ಬೇರೆ ಏನಾದರೂ ಸಹಾಯದಿಂದ ನೀವು ಜಜ್ಕೊಂಡು ಚೆನ್ನಾಗಿ ಅದನ್ನು ಜಜ್ಜಿ ರಸ ತೆಗೆದು ಅದನ್ನು ಮಕ್ಕಳಿಗೆ ಕುಡಿಸೋದ್ರಿಂದ ಬೇಗನೆ ಕೆಮ್ಮು ಕಫ ಕಡಿಮೆ ಆಗುತ್ತೆ. ಎಂಥ ಕೋಲ್ಡ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಶೀತ ಆಗಿರುತ್ತೆ, ನೆಗಡಿ ಆಗಿರುತ್ತೆ, ತಲೆಭಾರ ಇರುತ್ತೆ, ಹಾಗೆ ಗಂಟ್ಲು ನೋವಿರುತ್ತೆ, ಥ್ರೋಟ್ ಇನ್ಫೆಕ್ಷನ್ ಆಗಿರುತ್ತೆ, ಹಾಗೆಯೇ ಕೆಮ್ಮಿರುತ್ತೆ, ಕಫ ಇರುತ್ತೆ. ಸೊ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ನಮ್ಮ ಈ ಒಂದು ಮನೆಮದ್ದಲ್ಲಿ ಏನು ವಿಳ್ಯೆದೆಲೆಯನ್ನು ಸೇರಿಸಿದ್ದೀವಿ. ಸೊ ಅದಂತೂ ತುಂಬಾ ದಿವ್ಯೌಷಧ ಅಂತ ಹೇಳ್ಬೋದು. ಎಂಥ ಕಫ ಕೂಡ ಕರಗಿಸ್ಬಿಡುತ್ತೆ ವಿಳ್ಯೆದೆಲೆ. ಆ ನಂತರ ಈರುಳ್ಳಿ. ಸೊ ಈರುಳ್ಳಿ ಕೆಮ್ಮಿಗೆ, ಒಣ ಕೆಮ್ಮ ಇರ್ಬೋದು, ಏನೇ ಕಫ ಇದ್ದರೂ ಕಡಿಮೆ ಮಾಡುತ್ತೆ. ಹಾಗೆ ಒಣ ಕೆಮ್ಮು, ಡ್ರೈ ಕಾಫ್ ಅಂತೆಲ್ಲ ಇರುತ್ತೆ, ಸೊ ಅದಕ್ಕೂ ಕೂಡ ಈರುಳ್ಳಿ ತುಂಬಾ ಒಳ್ಳೆಯದು. ಉಪ್ಪು ಕೂಡ ಕೆಮ್ಮಿಗೆ ತುಂಬಾ ಒಳ್ಳೆಯದು. ಆನಂತರ ಕರಿಮೆಣಸು ಹೇಳಲೇಬೇಕಾ, ಎಂಥ ಕಫ ಇದ್ರೂ, ಎಂಥ ಕೆಮ್ಮಿದ್ರೂ ಕೂಡ, ಎಂಥ ಶೀತ ಆಗಿದ್ರೂ ಕೂಡ ಈ ಒಂದು ಕರಿಮೆಣಸು ಕಡಿಮೆ ಮಾಡುತ್ತೆ. ಸೊ ಆರಾಮ್ಸೆ ನೀವು ತೊಗೊಬೋದು. ಸೊ ಇನ್ ಕೇಸು ಇದನ್ನು ತೊಗೊಂಡ್ರೂ ಕೂಡ ಹೆಚ್ಚಾಗಿ ಇದಕ್ಕಿಂತ ತುಂಬಾ ಕಫ ಕಡಿಮೆನೇ ಆಗ್ತಾಯಿಲ್ಲ, ಹೆಚ್ಚಾಗಿ ಕೆಮ್ಮಿದೆ ಅಂತ ಅಂದಾಗ ನೀವು ಡಾಕ್ಟರ್ ಹತ್ರ ಹೋಗೋದು ಬೆಟರು. ಬಟ್ ಆದರೆ ಇದನ್ನು ಫಸ್ಟು ಮನೆಯಲ್ಲಿ ನೀವು ಟ್ರೈ ಮಾಡಿದ್ರೆ ನಿಜವಾಗ್ಲೂ 100% ರಿಸಲ್ಟ್ ಸಿಗುತ್ತೆ. ಸೊ ಚಳಿಗಾಲ ಮಳೆಗಾಲದಲ್ಲಿ ಕಾಮನಾಗಿ ಎಲ್ರಿಗೂ ಬರುತ್ತೆ ಶೀತ ಕೆಮ್ಮು. ಸೊ ಆವಾಗ ನೀವು ಇದನ್ನು ಆರಾಮ್ಸಾಗಿ ಯೂಸ್ ಮಾಡ್ಬೋದು. ಸೊ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಯೂಸ್ ಮಾಡ್ಬೋದು. ಸೊ ಬೇರೆ ಏನಾದರೂ ಕ್ವಶನ್ಸು, ಬೇರೆ ಏನಾದರೂ ಗೊಂದಲ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಮನೆಮದ್ದು ಐ ಹೋಪ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಕೀಪ್ ಸ್ಮೈಲಿಂಗ್. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್. ಬಾಯ್.